हाय फ्रेंड्स, ई रोज वीडियो मनम चिट्मेट बैंगलूर लो बाबा एंटरप्राइजेस शॉप लो ब्यूटीफुल हैंड कर्चीफ स्टोल्स अलागे स्कार्फ्स चूद्दामंडी। ई शॉप की एला वेल्लालो इप्पुडु नेनु मीकु चूपिस्तानु। सो मन की चिट्मेट बैंगलूर लो होटल राघवेंद्र प्रसन्न अनी होटल उंटुंदी। दानिकी एग्जाक्ट ऑपोजिट लोने मनकु ओक स्ट्रीट उंटुंदन्नमाट, దాన్నే మామూల్పేట అంటారు। మామూల్పేటలో మీరు కొంచెం ముందుకొస్తే మీకు పఘారియా మార్కెట్ అని చెప్పేసి ఒక మార్కెట్ ఉంటుంది। ఆ మార్కెట్లోకి మీరు ఎంటర్ అవ్వాలండి। మార్కెట్లోకి ఎంటర్ అయితే మీకు ఫస్ట్ షాపే బాబా ఎంటర్ప్రైజెస్। సో చూస్తున్నారు కదా, హ్యాండ్ కర్చీఫ్స్ కానీ స్కార్ఫ్స్ ప్రతి ఒక్కటి దొరుకుతుంది। వీళ్ళే మ్యానుఫ్యాక్చర్స్ కాబట్టి మీకు చాలా తక్కువ కాస్ట్కి ఇస్తారు। జస్ట్ 3 రూపీస్ నుంచే మనకి స్టాల్స్ కానీ అన్నీ స్టార్ట్ అయిపోతాయి। సో నేనైతే వీళ్ళ నెంబర్ని స్క్రీన్ మీద మెన్షన్ చేస్తాను, కావాలనుకుంటే కాంటాక్ట్ సార్। నమస్తే। నమస్తే హేలి సార్, నిమ్మ అంగడి హెసరు ఏను? నమ్దు బాబా ఎంటర్ప్రైజెస్ అంత షాప్ ఇదే। నమ్దు మామూలుపేటనల్లి అయితే షాప్ హోల్సేల్ షాప్ ఇదే। నమ్దు ఓన్ మ్యానుఫ్యాక్చరింగ్ ఇదే। అహ్మదాబాద్ నావే రెడీ మార్తీవి। అహ్మదాబాద్నల్లి నమ్దు మ్యానుఫ్యాక్చరింగ్ ఇదే। ప్రతి ఐటమ్ ఎలా నావే రెడీ మార్తీవి। ఇది మామూలుపేటనల్లి కొడతీవి, జొతగ సౌత్ ఇండియా ಎಲ್ಲ ಕಡೆ ನಾವೇ ಕಲಿಸ್ತೀವಿ। ತಮಿಳುನಾಡು, ಆಂಧ್ರ, ಕೇರಳ ಎಲ್ಲ ಕಡೆ ನಮ್ದು ಹೋಗುತ್ತೆ। ಲೇಡೀಸ್ ಐಟಮ್ ಎಲ್ಲ ಅಹಮದಾಬಾದ್ ರೆಡಿ ಆಗುತ್ತೆ, ಜೆಂಟ್ಸ್ ಐಟಮ್ ಎಲ್ಲ ಬಾಂಬೆ ರೆಡಿ ಆಗುತ್ತೆ। ಬಾಂಬೆನೂ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಯಿತು। ಆಮೇಲೆ ಇಲ್ಲಿ ಬೆಂಗಳೂರಿನಲ್ಲಿನೂ ರೆಡಿ ಆಗುತ್ತೆ, ಶಾರ್ಟ್ ದುಪ್ಪಟ್ಟ ಆಮೇಲೆ ಸಿಲ್ಕ್ ಸ್ಕಾರ್ಫ್ ಅದೆಲ್ಲ ಇಲ್ಲಿ ಬೆಂಗಳೂರು ರೆಡಿ ಆಗುತ್ತೆ, ಅದನ್ನು ನಾವೇ ರೆಡಿ ಮಾಡ್ತೀವಿ। ನಿಮ್ಮ ಹತ್ರ ಹ್ಯಾಂಡ್ ಕರ್ಚೀಫ್ ಮತ್ತೆ ಸ್ಕಾರ್ಫ್ ಎರಡು ಸಿಕ್ಕುತ್ತೆ ನಾ? ಹ್ಯಾಂಡ್ ಕರ್ಚೀಫ್ ಸ್ಕಾರ್ಫ್ ಫುಲ್ ವೆರೈಟಿ ಇರುತ್ತೆ। ಸರ್, ನಿಮ್ಮ ದಗ್ಗರ ಸ್ಟಾರ್ಟಿಂಗ್ ಪ್ರೈಸ್ ಎಂತ ನಿಂಚಿ ಸ್ಟಾರ್ಟ್ ಆಗುತ್ತೆ? ಲೇಡೀಸ್ ಕರ್ಚೀಫ್ ನಲ್ಲಿ ಬರುತ್ತೆ 24 ರೂಪಾಯಿ ಡಜನ್, 2 ರೂಪೀಸ್ ಪೀಸ್ ಬಿಡುತ್ತೆ। ಮಿನಿಮಮ್ 12 ಪೀಸ್ ಬರುತ್ತೆ ಪ್ಯಾಕೆಟ್ ನಲ್ಲಿ 24 ರೂಪಾಯಿ ಡಜನ್ ನಲ್ಲಿ। ಆಮೇಲೆ ಜೆಂಟ್ಸ್ ಕರ್ಚೀಫ್ ಬಂದ್ರೆ 36 ರೂಪಾಯಿ ಡಜನ್, 3 ರೂಪಾಯಿಂದ ಸ್ಟಾರ್ಟಿಂಗ್ ಇರುತ್ತೆ। ಆಮೇಲೆ ಜಾಸ್ತಿ ಅಂದ್ರೆ 120-150 ರೂಪಾಯಿ ಡಜನ್ ಲೇಡೀಸ್ ಕರ್ಚೀಫ್ ಇರುತ್ತೆ, ಜೆಂಟ್ಸ್ 600 ರೂಪಾಯಿ ಡಜನ್ ವರೆಗೂ ಬರುತ್ತೆ। ಹಾಗೆ ಸ್ಕಾರ್ಫ್ 5 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, 5 ರೂಪೀಸ್ ಪೀಸ್ ಇಂದ 60 ರೂಪೀಸ್ ಡಜನ್ ಇಂದ ಸ್ಟಾರ್ಟ್ ಆಗುತ್ತೆ, 50 ರೂಪೀಸ್ ಪೀಸ್ ವರೆಗೂ ಇದೆ, 600 ಡಜನ್ ವರೆಗೂ ಇದೆ। ಸೊ ಇಪ್ಪ ಸ್ಟಾರ್ಟಿಂಗ್ ರೇಂಜ್ ನಿಂಚೆ ಚೂಪಿಸ್ತಾರಾ ಸರ್? ಇದು 24 ರೂಪೀಸ್ ಡಜನ್ ಬರುತ್ತೆ, ಈ ತರ ವೆರೈಟಿ ಬರುತ್ತೆ। ಇದು ಇದು ಆರ್ಟ್ ಸಿಲ್ಕ್ ಅಂತ ಹೇಳೋದು, ಇದು ಪಕ್ಕ ಕಾಟನ್ ಬರೋಲ್ಲ, ಇದು ಮಿಕ್ಸ್ ಬರುತ್ತೆ, ಪಾಲಿ ಕಾಟನ್ ಟೈಪ್, ಪಾಲಿ ಕಾಟನ್ ಬರುತ್ತೆ ಇದು। సో ఇవి మనకి పాలీ కాటన్ ఫ్యాబ్రిక్ అండి, మనకి ఏంటంటే డజన్ వస్తాయి అన్నమాట, 12 పీసెస్ వస్తాయి, ఇది మనకి 24 రూపీస్ కి వస్తుంది। ఒకే సార్, ఇదెంత? 36 రూపీస్ ప్యాకెట్, 12 పీస్ ఉంది, ఇది 48 రూపీస్ డజన్ సార్। షాప్ కి విజిట్ చేస్తే ఇదొక్క సెట్ కావాలన్నా కూడా తీసుకోవచ్చా? ఓకే, ఒకవేళ ఆన్లైన్ పర్చేసింగ్ అంటే? నాకు కలుస్తీవి, కొరియర్ నుండి కలుస్తీవి, మినిమం 1000-2000 అంటే? కొరియర్ నుండి 1 డజన్ బేకందన కలుసుబోదు, బట్ లారీ నుండి కలుసుబేకు అంటే మినిమం 5000 ప్లస్ మాల్ ఇద్రే షిప్పింగ్ ఛార్జ్ నా తగొలవల, యాకందా అది ఖర్చు కమ్మి బిలతే అదే। ఓకే, మినిమం మీరు 5-10000 కి కనుక తీసుకున్నట్లయితే షిప్పింగ్ ఛార్జ్ అనేది ఉండదండి। సో ఇవన్నీ కూడా మేము జస్ట్ శాంపిల్ పర్పస్ చూపిస్తున్నాం అన్నమాట, దీంట్లో మీకు ఇంకా డిజైన్స్ అనేవి ఉంటాయి, చూపివ్వండి సార్। ఇవంతా కూడా 36 రూపీస్ రేంజ్ అయినా? ఇది 48 రూపీస్, 36 రూపీస్ అయితే ఓకే, 48 నాలి కట్ వర్క్ బరతే ఈ టైప్, ఇది ప్యూర్ కాటన్, 100% కాటన్ ఐటమ్ ఓకే, ఇదరలో ఈ టైప్ ఇదే, డార్క్ కలర్ బరతే, లైట్ కలర్ బరతే, ఎవరీ 3 రూపీస్ డిఫరెన్స్ నాలి వెరైటీస్ ఉంది ఓకే। ఇది ఎంత పడుతుంది సార్? 1 డజన్ ఎంత కాస్ట్? 50 రూపీస్ డజన్, 50 రూపీస్ సార్। కలర్స్ కూడా చాలా యూనిక్ గా ఉంది, 42 రూపీస్, 350 బరతే ఓకే। సో ఇది వచ్చేసరికి చిన్న పిల్లలకి, కిడ్స్ కి వాళ్ళకి చాలా బాగుంటుంది, ఇస్మే బి వెరీ, ఇదరలిను వెరైటీ అయితే నెక్స్ట్ ఈ టైప్ చెక్స్ నల్లి బరతే, ఇదెల 48 రూపీస్ లో చెక్స్, ఈ తర ఐటమ్ బరతే, ఇదెల 42 రూపీస్ లో ఐటమ్, ఇదెల ఫ్లవర్ తర వెరైటీ బరతే సర్। వీటన్నిటిలో కూడా మనకి కన్ఫర్మ్ గా 12 పీసెస్ అయితే ఉంటాయి, 12 పీస్ ప్యాకింగ్ బరతే, ఇలా డిజైన్స్ తుంబా ఇదే, 1000 ప్లస్ డిజైన్స్ ఇదే ఎవరీ ఐటమ్ నల్లి ఓకే, యావ తర డిజైన్స్ వేకు డిజైన్స్ ఇదరే। ఇదెంత కాస్ట్ పడుతుంది సర్? ఇదెల 48 రూపీస్, 48 ఇదెల వైట్ బరతే, ఇది 42 రూపీస్ ఓన్లీ, 42 ఈ 48 రూపీస్, ಇದರಲ್ಲಿ ಡಾರ್ಕ್ ಕಲರ್ ಬೇಕಂದ್ರೆ ಡಾರ್ಕ್ ಕಲರ್ ಸಿಗುತ್ತೆ, ಈ ಟೈಪ್ ಡಾರ್ಕ್ ಕಲರ್ ಬರುತ್ತೆ, ಎಲ್ಲ ಬೇರೆ ಬೇರೆ ಪ್ರಿಂಟ್ ಇರುತ್ತೆ, ಕಲರ್ ಮಿಕ್ಸ್ ಇರುತ್ತೆ। ಇವಾಗ ಇದಲ್ವ ಸೇಮ್ ಐಟಮ್ ನಲ್ಲಿ ಈ ತರ 4 ಕಲರ್ ಬರುತ್ತೆ, 3-3 ಪೀಸ್, ಮನಕ್ಕೆ 50 ರೂಪೀಸ್ ಬಿಲೋ ಲೋನೆ ಚಾಲಾ ಮಂಚಿ ಕಲೆಕ್ಷನ್ ಐತೆ ದೊರಕುತ್ತೆ। 36 ಮೇಲೆ ಚೆನ್ನಾಗಿರೋ ಐಟಮ್ ಸಿಗ್ಬಿಡುತ್ತೆ, 36 ರೂಪಾಯಿ ಡಜನ್ ಮೇಲೆ।
అంటే మనకి 36 రూపీస్ నుంచి 48 రూపీస్ లో ఒక 1000 డిజైన్స్ వరకు కూడా దొరుకుతాయి కదా సార్ ప్యూర్ కాటన్ లో 100% కాటన్ ఐటమ్ ప్లస్ కలర్ హోగల ఎలా ఫాస్ట్ కలర్ ఇది యావదు కలర్ హోగల ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಇದರಲ್ಲಿ ಬರುತ್ತೆ మంచి క్వాలిటీ కావాలంటే ఇవి చూస్ చేసుకోవచ్చండి ఇవి కూడా మనకి 12 పీసెస్ ఇది 72 రూపాయస్ పడుతుంది క్వాలిటీ అనేది కొంచెం డిఫరెన్స్ అనేది ఉంటుంది సైజ్ బిగ్ సైజ్ ఇది ఇదలా 72 రూపాయస్ ఐటమ్ సైజ్ దొడుగు ఇదరలి రోలు బరతే ప్లస్ కట్ వర్క్ బరతే ఇస్కోలప్ ఇది ఓకే ఇదలా కట్ వర్క్ ఇదతే సేలా కట్ వర్క్ కావాలన్నా మీరు తీసుకోవచ్చు లేదు అనుకుంటే ఇలా ప్లేన్ గా అయినా తీసుకోవచ్చు అన్నమాట సైజ్ కూడా ఇది పెద్దది వస్తుంది ఇన్న దొరుకుబెకుంద్ర 84 రూపాయస్ తో బరతే ఇది 84 రూపాయస్ డజన్ ఓకే ఈ టైప్ ఐటమ్ బరతే ఇది హోల్సేల్ ప్రైస్ కదా సార్ ఇలా హోల్సేల్ ప్రైస్ నౌ హోల్సేల్ లో కొడతీవి ఓకే బజార్ నల్లి నావే సప్లై మార్తీవి ఇల్లి బరి శాంపిల్ ఇది ఇల్లి ఆర్డర్ తగొల్లదు ఆమేల నా బుకింగ్ మార్తీవి ఇంత బరతే ఇది లేడీస్ కర్చీఫ్ ఇది పూర్తి వెరైటీ ఇదరలి స్టీమ్ చూపిస్తున్నారు ఇదే స్కార్ఫ్ బరతే ఇది 100% సిల్క్ స్కార్ఫ్ బరతే స్టార్టింగ్ రేంజ్ 3 రూపాయ పీస్ ఇది 36 రూపాయస్ డజన్ ఓన్లీ 3 రూపాయస్ ఓన్లీ 3 రూపాయస్ ఇది రిటైల్ 20 రూపాయస్ సెల్లింగ్ మార్తారు దొడ్ సైజ్ అయితే ತಲೆಗೆ ಕಟ್ಟಕೇನೋ ಆಗುತ್ತೆ ಈ ಟೈಪ್ ಫುಲ್ ತಲೆಗೆ ಕಟ್ಟಕೇನೋ ಆಗುತ್ತೆ ಹೆಲ್ಮೆಟ್ ಗೆನು ಹಾಕಬಹುದು ಆಮೇಲೆ ಇವಾಗ ಮಾಸ್ಕ್ ನಡೀತಾ ಇದೆ ಮಾಸ್ಕ್ ಅನ್ನು ಹಾಕಬಹುದು 3 ರೂಪೀಸ್ ಓನ್ಲಿ ಓನ್ಲಿ 3 ರೂಪೀಸ್ 25 ರೂಪೀಸ್ ಪ್ಯಾಕಿಂಗ್ ಬರುತ್ತೆ 75 ರೂಪೀಸ್ ಪ್ಯಾಕೆಟ್ ಗೆ ಸೋ 25 ಪೀಸಸ್ ಇಂತಾಯ ಸರ್ ದೀಂಟ್ಲೋ 25 ಪೀಸ್ ಬರುತ್ತೆ ಇದು ಓಕೆ ಸೋ ದೀಂಟ್ಲೋ ಮನಕಿ 25 ಪೀಸಸ್ ಇಂತಾಯಂಡಿ 25 ಪೀಸಸ್ ಕೂಡ ಮನಕಿ ಡಿಫರೆಂಟ್ ಕಲರ್ಸ್ ಇಂತಾಯ ಅನ್ನಮಾಟ ನೀವು ಚೂಸ್ಕುನ್ನಟ್ಲೈತೇ ಶಿಬೋರಿ ಪ್ರಿಂಟ್ ತೋ ಪಾಟು ಇಕ್ಕಡ ವೀವಿಂಗ್ ಕೂಡ ಇಚ್ಚಾರು ಜಸ್ಟ್ 3 ರೂಪೀಸ್ ಮಾತ್ರಮೇ ಈ ಬ್ಯೂಟಿಫುಲ್ ಸ್ಕಾರ್ಫ್ 25 ಬೇರೆ ಬೇರೆ ತರ ಇರುತ್ತೆ ಯಾವುದು ರಿಪೀಟ್ ಆಗೋಲ್ಲ 25 ಪೀಸ್ ಬೇರೆ ಬೇರೆ ತರ ಇರುತ್ತೆ ಇದು 3 ರೂಪೀಸ್ ಗೆ ಈ ಸೈಜ್ ಬರುತ್ತೆ ಸರ್ ಇದು 20 ರೂಪೀಸ್ ಕಲ ರಿಟೇಲ್ ಗೆ ಹ್ಯಾಪಿ ಗೆ ಸೇಲ್ ಮಾಡ್ಕೋಚ್ಚು ಕದಾ ಸೋ ಡಿಸೈನರ್ ಪೀಸ್ ಟೈಪ್ ಲೋನೇ ಇದೆ ಸರ್ ಇದು ಹಾ ಈ ಟೈಪ್ ನೋಡಿ ಪ್ಯಾಕೆಟ್ ಬರುತ್ತೆ ಒಂದು ಪ್ಯಾಕೆಟ್ ನಲ್ಲಿ 25 ಪೀಸ್ ಬರುತ್ತೆ ಓಕೆ ಈ 10 ಪ್ಯಾಕೆಟ್ ತಗೊಂಡಿದ್ರೆ 10 ಪ್ಯಾಕೆಟ್ ಬೇರೆ ಬೇರೆ ತರ ಇರುತ್ತೆ ಯಾವುದು ಡಬಲ್ ಇರೋಲ್ಲ ಎಲ್ಲಾ ತರ ಬೇರೆ ಬೇರೆ ಇರುತ್ತೆ ನೀವು ಒಕ 10 ಪ್ಯಾಕೆಟ್ಸ್ ತಿಸ್ಕುನ್ನಾ ಕೂಡ 10 ಪ್ಯಾಕೆಟ್ಸ್ ಕೂಡ ಮನಕಿ ಬೇರೆ ಬೇರೆಗಾ ಇರ್ತಾಯಿ ದೀಂಟ್ಲೋ ಮನಕಿ 25 ಪೀಸಸ್ ಇರ್ತಾಯಿ ಅನ್ನಮಾಟ ಸೋ 25 ಕೂಡ ಡಿಫರೆಂಟ್ ಪೀಸಸ್ ಇರ್ತಾಯಿ ಪ್ರಿವಿಯಸ್ ಗಾ ನಾವು ಸ್ಮಾಲ್ ವೀವಿಂಗ್ ಚೂಸಾಂ ಕದಾ ಇಕ್ಕ ಚೂಡಂಡಿ ಕೊಂಚಂ ಪೆದ್ದ ವೀವಿಂಗ್ ಅಲಗ ಡಿಫರೆನ್ಸ್ ಅನ್ನೋದು ನಮಗೆ ತಿಳಿಸ್ತುಂದಿ ನೆಕ್ಸ್ಟ್ ಏನು ಚೂಪಿಸ್ತನಾರು ಓಕೆ ಇದು ದೊಡ್ಡ ಸೈಜ್ 7 ರೂಪೀಸ್ 8 ರೂಪೀಸ್ ತು ಬರುತ್ತೆ ಇದು 8 ರೂಪೀಸ್ ಫುಲ್ ದೊಡ್ಡ ಸೈಜ್ ಓನ್ಲಿ 8 ರೂಪೀಸ್ ಹಾ ಇದಕ್ಕಿಂತ ದೊಡ್ಡ ಸೈಜ್ ಯಾವುದು ಬರೋಲ್ಲ ಇದು 36 36 ಸೈಜ್ ಬರುತ್ತೆ ಇದು 8 ರೂಪಾಯಿಗೆ ನಾವು 8 ರೂಪೀಸ್ ಗೆ ಕೊಡ್ತೀವಿ 96 ರೂಪೀಸ್ ಡಜನ್ 12 ಪೀಸ್ ಪ್ಯಾಕಿಂಗ್ ಬರುತ್ತೆ ಈ ತರ ಪ್ಯಾಕಿಂಗ್ ಬರುತ್ತೆ 100 ಪೀಸ್ ಪ್ಯಾಕಿಂಗ್ ಬರುತ್ತೆ 100 ಪೀಸ್ ಬೇರೆ ಬೇರೆ ತರ ಇರುತ್ತೆ ಯಾವುದು ಡಬಲ್ ಇರೋಲ್ಲ ಸರ್ ಪ್ಯಾಕೆಟ್ ಲೋ 12 ಪೀಸಸ್ ಇಂತಾಯಾ 12 ಪೀಸ್ 12 ಪೀಸ್ ಈಚ್ ಪೀಸ್ 8 ರೂಪೀಸ್ 8 ರೂಪೀಸ್ ಮಾರ್ಕೆಟ್ ನಲ್ಲಿ ಎಲ್ಲಾ 12 ರೂಪೀಸ್ ಮಾರ್ತಾರೆ ಹೋಲ್ಸೇಲ್ 12 ರೂಪೀಸ್ ಇದೆ ಇದು ರಿಟೇಲ್ ನಲ್ಲಿ 50 ರೂಪಾಯಿಗೆ ಹೋಗುತ್ತೆ ಈ ಐಟಂ ಇದರಲ್ಲಿ ಎಲ್ಲ ಬೇರೆ ಬೇರೆ ಶಾರ್ಟ್ ದುಪಟ್ಟ ಸ್ಕಾರ್ಫ್ ಅಲ್ಲ ದೇನ್ ದ್ವಾರಾನ ವೇಸ್ಕೋಚ್ ಇದಕ್ಕೆ ಸ್ಕಾರ್ಫ್ ಅಂತ ಹೇಳೋದು ದೊಡ್ಡ ಸೈಜ್ ಬರುತ್ತೆ ಇದು ಸರ್ ಫ್ಯಾಬ್ರಿಕ್ ಏಂಟಿ ಫ್ಯಾಬ್ರಿಕ್ಸ್ ಇದು ಸಿಲ್ಕ್ 100% ಸಿಲ್ಕ್ ಇದರಲ್ಲಿ 8 ಸಿಲ್ಕ್ ಬರುತ್ತೆ ಪ್ಲಸ್ ಕಾಟನ್ ನು ಬರುತ್ತೆ ಇದು ಮನೆ ವಾಶ್ ಮಾಡಿದಪ್ಪಡ ಕಲರ್ಸ್ ಕೂಡ ಏಮಿ ಪೋದು ಇಲ್ಲ ಫಸ್ಟ್ ಕಲರ್ ಇದು ಕಲರ್ ಹೋಗಲ್ಲ ಕಲರ್ ಗ್ಯಾರಂಟಿ ಇದೆ ಈ ಟೈಪ್ ನಲ್ಲಿ ವೆರೈಟಿ ಬರುತ್ತೆ ಸೇಮ್ ಐಟಮ್ ನಲ್ಲಿ ಇದರಲ್ಲಿ ಫ್ಲವರ್ ಬರುತ್ತೆ ಫ್ಲವರ್ ಅಂದ್ರೆ ಈ ಟೈಪ್ ಫ್ಲವರ್ ಬರುತ್ತೆ ಫ್ಲವರ್ ಹಾಗೆ 12 ಪೀಸ್ ದು ಪ್ಯಾಕಿಂಗ್ ಬರುತ್ತೆ ಇದು ಶೈನಿಂಗ್ ಕೂಡ ಇದೆ ಆ 12 ಪೀಸ್ ಬೇರೆ ಬೇರೆ ತರ ಇರುತ್ತೆ ಸೇಮ್ ತರ ಫ್ಲವರ್ ಇರುತ್ತೆ ಇದು ಎಂತ ಪಟ್ಟುನಿ ಸರ್ ಇದು 9 ರೂಪೀಸ್ 1 ರೂಪೀಸ್ ಎಕ್ಸ್ಟ್ರಾ ಇರುತ್ತೆ ಓನ್ಲಿ 9 ರೂಪೀಸ್ 9 ರೂಪೀಸ್ 8 ರೂಪೀಸ್ ಮಲ್ಟಿ ಕಲರ್ 9 ರೂಪೀಸ್ ಫ್ಲವರ್ ಫ್ಲವರ್ ನಲ್ಲಿ ಇದು ಎಲ್ಲಾ ತರ ಬೇರೆ ಬೇರೆ ತರ ವೆರೈಟಿ ಇರುತ್ತೆ ಸೇಮ್ ಇದರಲ್ಲಿ 12 ಪೀಸ್ ಬೇರೆ ಬೇರೆ ತರ ಇರುತ್ತೆ ಕಾಟನ್ ಬರುತ್ತೆ ಇದರಲ್ಲಿ ಸಿಲ್ಕ್ ಬರುತ್ತೆ ಇದು ಕಾಟನ್ ಆ ಮಿಕ್ಸ್ ಬರುತ್ತೆ ಇದು ಮಿಕ್ಸ್ ಪಾಲಿ ಕಾಟನ್ ಪಾಲಿ ಕಾಟನ್ ತರ ಎಲ್ಲಾ ಮಿಕ್ಸ್ ಬರುತ್ತೆ ಅಂತ ಈ ಟೈಪ್ ಬರುತ್ತೆ 9 ರೂಪೀಸ್ ನಲ್ಲಿ ಎಲ್ಲಾ ತರ ವೆರೈಟಿ ಬರುತ್ತೆ ಸರ್ ಇದು ಒಕಟ ಓಪನ್ ಚೆಸ್ ಚೂಪಿ ಬರ ಎಲ್ಲ ಹ್ಯಾಂಡ್ ವರ್ಕ್ ಇದೆ ಇದು ಒಂದೊಂದು ಪೀಸ್ ನಾವು ಕೈಯಿಂದ ಮಾಡ್ತೀವಿ ನಮ್ದೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು ಓಕೆ ಇದು ನಾವು ಆರ್ಡರ್ ಕೊಡ್ತೀವಿ ಇದು ನಾವೇ ಪ್ರಿಂಟ್ ಮಾಡ್ತೀವಿ ಶಾಲಾ ಬಾವುನೈ ಸರ್ ಇವನ್ನಿ ಕೂಡ ಇವಿ ಮನೆ ಎನ್ನಿ ಪೀಸಸ್ ತಿಸ್ಕೋವಲ್ ಸರ್ ಇದು 25 ಪೀಸ್ ದು ಪ್ಯಾಕೆಟ್ ಬರುತ್ತೆ 25 ಪೀಸಸ್ ಸರ್ 25 ಪೀಸ್ ದು ಪ್ಯಾಕೆಟ್ ಬರುತ್ತೆ ಇದು 9 ರೂಪೀಸ್ ಬೀಳುತ್ತೆ ಸಿಂಗಲ್ ಲೈನ್ 25 ಪೀಸಸ್ ಐತೆ ಆ 25 ಪೀಸ್ ದು ಪ್ಯಾಕೆಟ್ ಬರುತ್ತೆ ಇದು ಡಜನ್ ಲೆಕ್ಕ ನೋಡಿದ್ರೆ 108 ರೂಪಾಯಿ ಡಜನ್ ಬೀಳುತ್ತೆ 12 ಪೀಸ್ ಪ್ಯಾಕಿಂಗ್ ಕೊಡ್ತೀವಿ 12 ಪೀಸ್ ಗೆ 108 ರೂಪಾಯಿ ಸೋ 12 ಪೀಸ್ ಐನಾ ತಿಸ್ಕೋಚು 25 ಪೀಸ್ ಐನಾ ತಿಸ್ಕೋಚು ಸೇಲ ಮನಕಿ ಡಿಫರೆಂಟ್ ಡಿಫರೆಂಟ್ ಕಲೆಕ್ಷನ್ ಇಂತೈ ಪ್ಯೂರ್ ಕಾಟನ್ ಟೈಪ್ ಲೋನೇ ಇಂದಂಡಿ ಇಲ್ಲ ವೀವಿಂಗ್ ಕಾವಲನ್ನ ಮಿಕ್ ಪ್ರಿಂಟೆಡ್ ಕಾವಲನ್ನ ಚಾಲಾ ವೆರೈಟೀಸ್ ಇನ್ನೈ ಅನ್ನಮಾಟ ಸೋ ಚೂಡಚ್ಚು ಸಿಲ್ಕ್ ಸಿಲ್ಕ್ ಫ್ಯಾಬ್ರಿಕ್ ಅಮ್ಮನೆ ಈ ತರ ವೆರೈಟಿ ಬರುತ್ತೆ ಇವಾಗ ಎಲ್ಲಕ್ಕಿಂತ ಫಾಸ್ಟ್ ಮನಿ ಐಟಂ ಇದೆ ಹೋಗುತ್ತೆ ಸಿಫೋನ್ ತರ ಇರುತ್ತೆ ಇದಕ್ಕೆ ಸಿಫೋನ್ ಪ್ಲಸ್ ಈ ಟೈಪ್ ಬರುತ್ತೆ ನೋಡಿ ಎಂಡಿಂಗ್ ಲೋ ಟ್ಯಾಸಿಟ್ಸ್ ಕೂಡ ಇಚ್ಚಾರು ಇದೆ ಬರುತ್ತೆ ಇದಕ್ಕೆ ಹೇಳೋದು ಶಾರ್ಟ್ ದುಪಟ್ಟ ಅಂತ ಹೇಳೋದು
ಇದೇ ಬರುತ್ತೆ. ಇವಾಗ ಲೇಡೀಸ್ ಟಾಪ್ ಮೇಲೆ ಜೀನ್ಸ್ ಮೇಲೆ ಎಲ್ಲದಕ್ಕೆ ಇದೇ ಇವಾಗ ಯೂಸ್ ಮಾಡ್ತಾ ಇದಾರೆ. ಇವಾಗ ಜಾಸ್ತಿ ಫಾಸ್ಟ್ ಮೂವಿಂಗ್ ಐಟಮ್ ಇದೆ. ಎಂತ ಕಾಸ್ಟ್ ಸರ್ ಇದು? ರಿಟೇಲ್ ನಲ್ಲಿ 50 rupees 80 rupees ಮಾರ್ತಾರೆ. 100 rupees ವರೆಗೂ ಮಾರ್ತಾರೆ. ಹೋಲ್ಸೇಲ್ ರೇಟ್ 18 rupees 18 rupees ಬಿಡುತ್ತೆ. 18 rupees మనకి ప్యాకెట్ ఉంటుంది. ప్యాకెట్ లో 10 pieces అనేవి ఉంటాయండి. మీరు కంప్లీట్ 10 pieces తీసుకోవాలి. ఈ సింగిల్ సెట్ కావాలన్నా కూడా మీరు కొరియర్ చేస్తారు కదా సార్? కొరియర్ మార్తీవి నావు. కొరియర్ ఛార్జ్ ఆగతె ಜಾಸ್ತಿ 10,000 ಪ್ಲಸ್ ಐಟಮ್ ಇದ್ರೆ ನಾವು ಕೊರಿಯರ್ ಚಾರ್ಜ್ ತಗೊಳಲ್ಲ, ಪಾರ್ಸಲ್ ಚಾರ್ಜ್ ತಗೊಳ್ಳಲ್ಲ. ಇದು 10 pieces ಒಂದು ಹೆಂಗರ್ ಫ್ರೀ ಇರುತ್ತೆ. ಇದು ಪ್ಲೈನ್ ಬರುತ್ತೆ, ಸೇಮ್ ಇದ್ರಲ್ಲಿನೇ ಪ್ರಿಂಟೆಡ್ ಐಟಮ್ ಬರುತ್ತೆ. ಈ ಟೈಪ್ ಎಲ್ಲ ಪ್ರಿಂಟೆಡ್ ಐಟಮ್ ಬರುತ್ತೆ. ಸೋ ಇಲ್ಲ ವೀವಿಂಗ್ ಪ್ರಿಂಟೆಡ್ ಕಾವಲನ್ನ ಕೂಡ ಮೀರ್ ತಿಸ್ಕೋಚು. ಸೇಮ್ ಪ್ರೈಸ್ ಆ ಸರ್? ಸೇಮ್ ಪ್ರೈಸ್. ಪ್ರಿಂಟಿಂಗ್ ತಗೊಳ್ಳಿ, ಪ್ಲೈನ್ ತಗೊಳ್ಳಿ, ಒಂದೇ ರೇಟ್. 18 rupees ಓನ್ಲಿ. 18 rupees ಓಕೆ. ಸೇಮ್ ಇದ್ರಲ್ಲಿ ಆಮೇಲೆ ಈ ಟೈಪ್ ಬರುತ್ತೆ. ಇದು ರಿಯೋನ್ ನಲ್ಲಿ ಬರುತ್ತೆ, ರಿಯೋನ್ ಬಟನ್ ನಲ್ಲಿ ಬರುತ್ತೆ. ಇದರಲ್ಲಿ ಸ್ಟಾರ್ಟಿಂಗ್ ರೈಸ್ 40 rupees ಇದೆ. 36 rupees ಇಂದ ಸ್ಟಾರ್ಟಿಂಗ್ ಇದೆ. ಇದು ಇದು ಏಕದಂ ಸಾಫ್ಟ್ ಬಟ್ಟೆ ಬರುತ್ತೆ. ಇದರಲ್ಲಿ ಪೂರ್ತಿ ವೆರೈಟಿ ಇದೆ. 36 rupees ಪೀಸ್ ಇಂದ ಸ್ಟಾರ್ಟಿಂಗ್ ರೇಂಜ್ ಇದೆ. ಇದು ಫ್ಯಾಬ್ರಿಕ್ ಕೂಡ ಚಾಲಾ ಬಾಗುಂದಿ ಸರ್. ರಿಯೋನ್ ಫ್ಯಾಬ್ರಿಕ್ಸ್ ಇದೆ. ಇದು ದುಪ್ಪಟ್ಟಕ್ಕೆ ಅಂತಾನೆ ಮಾರ್ತೀವಿ ನಾವು. 36 ಇಂದ ಸ್ಟಾರ್ಟಿಂಗ್ ರೇಂಜ್ ಇದೆ. ಇದು ಈ ಟೈಪ್ ನಲ್ಲಿ ತುಂಬಾ ವೆರೈಟಿ ಬರುತ್ತೆ. ಇದು 36 rupees ಸ್ಟಾರ್ಟಿಂಗ್ ರೇಂಜ್. ಈ ಟೈಪ್ ಬರುತ್ತೆ ನೋಡಿ. ಇದು 60 rupees ಪೀಸ್ ಬೀಳುತ್ತೆ. 60 rupees. ಇದು 80 rupees. ಇದು ಒಕಟಿ ಓಪನ್ ಚೇಸ್ ಚೂಪಿವರ. కొంచెం పెద్దది వస్తుందా? ಇದನ್ನ ಸೈಜ್ ಸೇಮ್ ಬರುತ್ತೆ, ಬಟ್ ಕ್ವಾಲಿಟಿ ಫ್ಯಾಬ್ರಿಕ್ಸ್ ಸೆಪರೇಟ್ ಇರುತ್ತೆ. ಈ ಟೈಪ್ ಬರುತ್ತೆ. ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ವೆರೈಟಿ ನಮ್ಮ ಹತ್ರ ಇದರಲ್ಲಿ 700+ ವೆರೈಟೀಸ್ ಇದೆ. ನಮ್ಮ ಹತ್ರ 700+ ವೆರೈಟಿ ಇದೆ. ಎಲ್ಲ ರೇಯೋನ್ ಬಟನ್ ಅಲ್ಲಿ ಬರುತ್ತೆ, ಬೇರೆ ಬೇರೆ ಕಲೆಕ್ಷನ್ ಬರುತ್ತೆ. ಯಾವ ತರ ಕಲೆಕ್ಷನ್ ಬೇಕು ನಮ್ಮ ಹತ್ರ ಎಲ್ಲ ತರ ಸಿಗುತ್ತೆ. ಈ ಟೈಪ್ ಬರುತ್ತೆ. ಒಂದು ಪ್ಯಾಕೆಟ್ ನಲ್ಲಿ 5 colors ಬರುತ್ತೆ. 5 piece ಪ್ಯಾಕಿಂಗ್ ಐತೆ, 10 piece ಪ್ಯಾಕಿಂಗು ಬರುತ್ತೆ. ಇದು ಸೋ 5 piece ಕಾವಲನ್ನ 10 pieces ಕಾವಲನ್ನ ಇಸ್ತಾರು ಈ ಫ್ಯಾಬ್ರಿಕ್ ಲೋ ಕದೇ ಸರ್? ಹಾ, ಇದು ರೇಯೋನ್ ಬಟ್ಟೆ. ಆಮೇಲೆ ಒಂದು ಸ್ಕಾಫ್ ಬರುತ್ತೆ. ಇದು ದುಪ್ಪಟ್ಟಾ ಆಯ್ತು, ದುಪ್ಪಟ್ಟಾನು ಆಯ್ತು, ಶಾರ್ಟ್ ಸ್ಟೋಲು ಆಯ್ತು. ಇದು ಸ್ಕಾಫ್ ಅಂತ ಬರುತ್ತೆ, ಇದಕ್ಕೆ ರಿಂಕಲ್ ಸ್ಕಾಫ್ ಅಂತ ಹೇಳೋದು. ಈ ಟೈಪ್ ಬರುತ್ತೆ. ಇದು ರಿಂಕಲ್ ಮಾಡಿರೋ ಇರುತ್ತೆ. ಇದು ಈಟಿಂಗ್ ನಲ್ಲಿ ಇದು. ಇದರಲ್ಲಿ 12 pieces ಬಂಚ್ ಬರುತ್ತೆ. 12 pieces ಬೇರೆ ಬೇರೆ ತರ ಇರುತ್ತೆ. ಇದರಲ್ಲಿ 72 rupees ಡಜನ್, 6 rupees ಪೀಸ್ ಬೀಳುತ್ತೆ. ಓನ್ಲಿ 6 rupees. ರಿಟೇಲ್ 50 rupees ಮಾರ್ತಾರೆ, 20 rupees ಮಾರ್ತಾರೆ, ಜಾಸ್ತಿ 50 rupees ಮಾರ್ತಾರೆ. ಸ್ಕಾರ್ಫ್ ಶಾರ್ಟ್ ದುಪ್ಪಟ್ಟಾ ಟೈಪ್ ಲೋ ವೇಸ್ಕೋಚ್ ಕಸ ಸ್ಕಾರ್ಫ್ ನೋಡಿ. ಈ ಟೈಪ್ ಬರುತ್ತೆ ಪ್ರಿಂಟ್, డిఫరెంట్ ప్రింట్స్ ఎలా డిఫరెంట్. సో ప్రస్తుతం ఏంటంటే మనకి ప్లీటెడ్ కూడా చాలా ట్రెండింగ్ లో ఉన్నాయి కదండి. మీరు చూడొచ్చు, ఇది క్రష్డ్ మెటీరియల్ అన్నమాట. సో మనకి ప్లెయిన్ గా కాకుండా క్రష్ అనేది వస్తుంది. ప్రెసెంట్ ట్రెండింగ్ లో ఉంది కదా ప్లీటెడ్ క్రష్డ్ సారీస్ అనేవి. సో వాటిలోనే మీకు ఇవి వచ్చేస్తుంది, జస్ట్ 6 rupees మాత్రమే. సరే, ఇవి ఎన్ని పీసెస్ తీసుకోవాలి? 12 pieces మినిమం. ಸ್ವಲ್ಪ 1/2 inch ದೊಡ್ಡದು ಬೇಕಾದ್ರೆ ಅದು ಬರುತ್ತೆ, 1 meter ಬರುತ್ತೆ. ಅದು 7 rupees ಬರುತ್ತೆ. 8 items ಬರುತ್ತೆ, 6 rupees ಪ್ಲಸ್ 7 rupees. ಸೋ ದೀಂಟ್ಲೋ ಮನಕಿ 2 varieties ಉಂಟಾಯಿ, 6 rupees ಅಲಗೇ 7 rupees. ಸೊ కొంచెం చిన్నదైతే మీకు 6 rupees వస్తుంది. సో ఇప్పుడు మీరు చూడొచ్చు, ప్లీటెడ్ అనేవి మీకు కంప్లీట్ గా కనిపిస్తుంది. ఇది హ్యాపీగా మీరు 50 rupees 60 rupees కి సేల్ చేసుకోవచ్చు అండి. ఫ్యాబ్రిక్ కూడా చాలా బాగుంది. సో చూడండి సార్, నెక్స్ట్ ఏం చూపిస్తున్నారు? దొడ్ సైజ్ దుపట్టా అంతా బరుతె. ಇದು ಫ್ರೆಶ್ ಸೀರೆನಲ್ಲಿ ಮಾಡಿರೋದಿರುತ್ತೆ. ಈ ತರ 10 pieces ಪೌಚ್ ಬರುತ್ತೆ. 10 pieces ಬೇರೆ ಬೇರೆ ತರ ಇರುತ್ತೆ. ಇದು ಕಂಪ್ಲೀಟ್ 10 pieces ಸೆಟ್. 10 pieces ಸೆಟ್ ಬರುತ್ತೆ. ಈ ಟೈಪ್ ಮಾಡಿರೋದಿರುತ್ತೆ. ಇದು ನಾವು ಕೊಡೋದು 35 rupees. ಓನ್ಲಿ 35. ಇಲ್ಲಿಂದ ರೆಡಿ ಮಾಡಿ ನಾವು ಸೂರತ್ ಗೆ ಕಳಿಸ್ತೀವಿ. ಸೂರತ್ ಇಂದ ತಿರ್ಗಾ ಬೆಂಗಳೂರು ಬರ್ತಾ ಇದೆ. 54 rupees ಗೆ ಅಲ್ಲಿಂದ ಬರುತ್ತೆ. ಇದು ರಿಟೇಲ್ 100 rupees. ಓನ್ ಮ್ಯಾನುಫ್ಯಾಕ್ಚರರ್ ಸರ್? ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್. ಇದು ಈ ತರ ಬರುತ್ತೆ. ಫುಲ್ ಸೈಜ್ ಇರುತ್ತೆ, 1 meter ಇರುತ್ತೆ, ಪ್ಲಸ್ ಉದ್ದ ಇರುತ್ತೆ. 2 meter ಬರುತ್ತೆ. ಇದು ಮಿನಿಮಮ್ 2 meter ಬರುತ್ತೆ. 2.10 ಬರುತ್ತೆ, 2 meter ಪ್ಲಸ್ ಬರುತ್ತೆ. ಎಂಡಿಂಗ್ ಲೋ ಟ್ಯಾಸಲ್ಸ್ ಕೂಡ ಇಚ್ಚಾರು. ಇದು 2.5 meter ಇದೆ. ಈ ಟೈಪ್ 36 rupees ಕಂಪ್ಲೀಟ್ 10 pieces ಸೆಟ್. 35 rupees ಈಚ್. 10 piece ಪ್ಯಾಕೆಟ್ ಬರುತ್ತೆ, 350 rupees 10 piece ಗೆ. ಈ ತರ ಬರುತ್ತೆ. ಎಲ್ಲದಕ್ಕೆ ಕೂಚ್ ಹಾಕಿರೋದು ಇರುತ್ತೆ. ಈ ಟೈಪ್ ಕೂಚ್ ಬರುತ್ತೆ. ಸರ್, 10 pieces ಕೂಡ 10 different ಕಲರ್ಸ್, 10 different ಪ್ಯಾಟರ್ನ್ಸ್ ಕದೇ ಸರ್? ಕರೆಕ್ಟ್. ಓಕೆ, ಈ ಟೈಪ್ ಕುಚ್ ಬರುತ್ತೆ. ಎಲ್ಲದಕ್ಕೆ ಕುಚ್ ಬರುತ್ತೆ. 2 meter ಪ್ಲಸ್ ಇರುತ್ತೆ. 2 meter ಇಂದ 2.5 meter ವರೆಗೂ ಇರುತ್ತೆ. ಇದು ಉದ್ದ ಸೈಜ್ ಬರುತ್ತೆ, ಕಂಪ್ಲೀಟ್ ಬಿಗ್ ಸೈಜ್ ಇರುತ್ತೆ. ಬಾವುಂದಿ ಸರ್, ಫ್ಯಾಬ್ರಿಕ್ ಕೂಡ ಚಾಲಾ ಬಾವುಂದಿ.
సో వాష్ చేసినా కూడా ప్రింట్ అనేది పోదు కదా ఏం పోగల ఇది ఇది 100% గ్యారెంటీ ఇరుతది ఇది సీరనల్లి రెడీ మాడిరోది ఇరుతలో పార్టిక్యులర్ ఇదకే నా రెడీ తగితివి ప్లస్ నా మ్యానుఫ్యాక్చరింగ్ మాడి కలస్తివి ఎలా కదా ఓకే సో ఈ ఐటమ్ నందే ఒకటి ఇది ప్లస్ షార్ట్ దుపట్ట ఈ ఎర్డ ఐటమ్ నందే మ్యానుఫ్యాక్చరింగ్ ఇదే సిక్స్ సైజ్ బరత 18 రూపాయస్ కే దొడ్ సైజ్ బరత 35 రూపాయస్ కే ఓకే जेन्स खर्च बरते नोड़ी स्टार्टिंग रेंज बरते टेप 42 रुपीस डजन वर बीते 350 बीलते निम्हे होलसेल 42 रुपीस डजन वेरैटी बरते हाँ 42 रुपीस स्विस काटन बरते पॉलिस्टर मिक्स बरते वे ईटम इतने नेक्स्ट काटन वेरैटी बरते टेप बरते ड्यूअल काटन सिल्क टू मिक्स पॉलिस्टर काटन मिक्स बरते वे ईटम 350 नेक्स्ट जास्ती काटन तो बरते टेप बरते 48 रुपीस डजन आम टेप बरते 84 रुपीस डजन टेप 72 रुपीस डजन 84 रुपीस डजन प्लेन बरते 84 रुपीस डजन वैट बरते 72 रुपीस 6 रूपये बीलते టెలికాటన్ టెలికాటన్ నల్ల ఎర్డ్ వెరైటీ బరతే ఇది ప్లెయిన్ కావాలన్నా చెక్స్ కావాలన్నా దొరుకుతుంది నెక్స్ట్ కాటన్ నల్లి 100% కాటన్ కలర్ గ్యారెంటీ ఇది ఇది కలర్ హోగల ఆమేల దొడ్ సైజ్ ఇది నమ సైజ్ అంత హెల్తివి ఇది 108 రూపాయస్ డజన్ కే ఇది పూర్తి తలకి కట్టకి ఆగదే కంప్లీట్ నమ సైజ్ అంటే ఇంత కట్టకి ఆగదే బెస్ట్ విత్ మాస్క్ ఏ వేకందో యూస్ మార్బోదు ఇది 100% కాటన్ ఇది ಇದರಲ್ಲಿ ಮಿಕ್ಸ್ ಕಲರ್ ಬರುತ್ತೆ ನಾಲ್ಕು ಕಲರ್ ಮಿಕ್ಸ್ ಬರುತ್ತೆ ಈ ಟೈಪ್ ಒಂದು ಪ್ಯಾಕೆಟ್ ನಲ್ಲಿ ಒಂದು ಅದಂತು ಪ್ಯಾಕಿಂಗ್ ಬರುತ್ತೆ 12 ಪೀಸ್ ಪ್ಯಾಕಿಂಗ್ ಖರ್ಚಿಪ್ ಐಟಂ ಟೋಟಲ್ 100% ಗ್ಯಾರಂಟೆಡ್ ಐಟಂ ಇರುತ್ತೆ ಯಾವುದು ಡ್ಯಾಮೇಜ್ ಡಿಫೆಕ್ಟ್ ಇದ್ರೆ ನಾವು ರಿಟರ್ನ್ ತಗೊಳ್ತೀವಿ ಸರ್ ಮಿ ದಗ್ಗರ ಲೇಡೀಸ್ ಗೆ ಜೆಂಟ್ಸ್ ಗೆ ಇದ್ದರ್ಕಿ ಕೂಡ ಚಾಲಾ ಮಂಚಿ ಡಿಸೈನ್ಸ್ ಇರ್ನೈಕ ಸರ್ ಹ್ಯಾಂಡ್ ಕರ್ಚಿಫ್ಸ್ ಲೋ ಹಾ ತುಂಬಾ ವೆರೈಟಿ ಒಕ 1000 ಡಿಸೈನ್ಸ್ ವರ್ಕು ದೊರಕುತ್ತೆ ಆರಾಮವಾಗಿ ಇದೆ ಓಕೆ ಜೆಂಟ್ಸ್ ಕರ್ಚಿಫ್ ನಲ್ಲಿ 7-800 ಡಿಸೈನ್ಸ್ ಬರುತ್ತೆ ವೆರೈಟೀಸ್ ಬರುತ್ತೆ ಎಲ್ಲಾ ತರ ಇದು ಕಾಟನ್ ನಲ್ಲಿ ಮಿಕ್ಸ್ ಬರುತ್ತೆ ನೋಡಿ ಈ ಟೈಪ್ ಬರುತ್ತೆ ಇದು 108 ರೂಪಾಯಿ ಡಿಸೈನ್ದು ಇದರಲ್ಲಿ ಇದು ಡೈರೆಕ್ಟ್ ಚೆಕ್ಸ್ ಐತು ಇದರಲ್ಲಿ ಒಂದು ವೈಟ್ ಚೆಕ್ಸ್ ಬರುತ್ತೆ ಈ ತರ ಬರುತ್ತೆ ನೋಡಿ ಇದು ವೈಟ್ ಚೆಕ್ಸ್ ಇದು 9 ರೂಪಾಯಿ ಬಿಳುತ್ತೆ 20 ರೂಪಾಯಿ ರಿಟೇಲ್ ಮಾಡ್ತಾರೆ ನಮ್ಮತ್ರ ಹೋಲ್ಸೇಲ್ 9 ರೂಪಾಯಿ ಅಂದ್ರೆ 108 ರೂಪಾಯಿ ಡಜನ್ ಗೆ 108 ರೂಪಾಯಿ ಡಜನ್ ಗೆ ನಮ್ಮತ್ರ ತಗೊಂಡು ಹೋಗಿದ್ರೆ ಅವರು ತಿರ್ಗಾ 120 ಗೆ ಮಾರ್ತಾರೆ ಡಜನ್ ಗೆ 15 20 ರೂಪಾಯಿ ಡಜನ್ ಗೆ ಮಡಕ ಬಿಟ್ಟು ಅವರು ಸೇಲ್ ಮಾಡ್ತಾರೆ ಮುಂದೆ ಅವರತ್ರ ತಗೊಂಡು ಹೋಗೋ ಅವರು 120 ರೂಪಾಯಿ ಗೆ ಮಾರ್ತಾರೆ ಓಕೆ ಇದರಲ್ಲಿ ಕಲರ್ ಇದೆ ನಾಲ್ಕು ಐಟಂ ಬರುತ್ತೆ ಇದರಲ್ಲಿ ಲೈಟ್ ಡಾರ್ಕ್ ಚೆಕ್ಸ್ ಬರುತ್ತೆ ಇದು ವೈಟ್ ಚೆಕ್ಸ್ ಬರುತ್ತೆ ಆಮೇಲೆ ಇತ್ರ ವೈಟು ಬರುತ್ತೆ ಇದು ಪ್ಲೇನ್ ಇದು ದರ್ಸೆಲ್ ಇದೆ ಇದು 108 ರೂಪಾಯಿ ಬಿಳುತ್ತೆ ಡಜನ್ ಗೆ సో దీని ఇది ఎంత పడుతుంది సార్ సింగిల్ పీస్ 9 రూపాయస్ 9 రూపాయస్ బట్ ఇక్కడ ఎంఆర్పి వచ్చేసరికి 20 రూపాయస్ ఉందండి మీరు హ్యాపీగా 20 రూపాయస్ కి సేల్ చేసుకోవచ్చు నెక్స్ట్ ఇది స్టాండర్డ్ సైజ్ బరతే కర్చీఫ్ దు ఇది వైట్ టు వైట్ వైట్ బోర్డర్ అయితే ఇది వైట్ టు వైట్ అయితే వైట్ బోర్డర్ అయితే అమలు ఇదొని డార్క్ కలర్ వస్తుంది డార్క్ కలర్ 6 కలర్ వస్తుంది ఇది డార్క్ కలర్ ಇದು ಲೈಟ್ ಕಲರ್ ಲೈಟ್ ಕಲರ್ ನಲ್ಲಿ 6 ಕಲರ್ ಬರುತ್ತೆ ಇದು ವೈಟ್ ಬಾರ್ಡರ್ ಇದು ವೈಟ್ ಟು ವೈಟ್ ಸರ್ ಇದು ಕಾಸ್ಟ್ ಎಂತ ಪಡ್ತೀನಿ ಸರ್ ಇದರಲ್ಲಿ ವೆರೈಟೀಸ್ ಇದೆ ಇದು 108 ಇಂದ ಸ್ಟಾರ್ಟಿಂಗ್ ರೇಂಜ್ ಇದೆ ಓಕೆ 108 12 ಪೀಸಸ್ ಹಾ ಲಾಸ್ಟ್ ಕಮ್ ಇದು ಈ ತರ ಬರುತ್ತೆ ಈ ಟೈಪ್ 108 ಇಂದ ಸ್ಟಾರ್ಟಿಂಗ್ ಇದು ಸ್ಟ್ಯಾಂಡರ್ಡ್ ಸೈಜ್ ಕರ್ಚಿಪ್ ಸೈಜ್ ಇದರಲ್ಲಿ ಸ್ವಲ್ಪ ಡಾರ್ಕ್ ಕಲರ್ ಐತೆ ಅದನ್ನ ತೋರಿಸ್ತೀವಿ ನಿಮಗೆ ಗೊತ್ತಾಗುತ್ತೆ ಇದೆಲ್ಲ ಹೆಮ್ ಸ್ಟಿಚ್ ಬರುತ್ತೆ ಈ ತರ ಹೆಮ್ ಸ್ಟಿಚ್ ಬರುತ್ತೆ ಇದರಲ್ಲಿ ವೆರೈಟೀಸ್ ಇದೆ ಓಕೆ 144 ರೂಪಾಯಿ ಡಜನ್ 12 ರೂಪಾಯಿ ಬಿಳುತ್ತೆ 120 25 ರೂಪಾಯಿ ಮಾರಬಹುದು 35 ರೂಪಾಯಿ ಎಂಆರ್ಪಿ ಬರುತ್ತೆ ಇದರಲ್ಲಿ ಹಾಗೆ 6 ಕಲರ್ ಬರುತ್ತೆ ಜೆಂಟ್ಸ್ ಕರ್ಚೀಫ್ ನಲ್ಲಿ ಇದು ಸ್ಟ್ಯಾಂಡರ್ಡ್ ಐಟಮ್ ಇದೆ ಇದು ಮಯೂರ್ ಬ್ರ್ಯಾಂಡ್ ಇದೆ ಇದು ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಯೂರ್ ಬ್ರ್ಯಾಂಡ್ ಮೀದೇನಾ ಸರ್ ಹಾ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಬಾಂಬೆ ನಮ್ಮ ಬ್ರದರ್ ಕುತ್ಕೊಂತಾರೆ ಅಲ್ಲಿಂದ ತರಸ್ತೀವಿ ಪೂರ್ತಿ ಸೌತ್ ಇಂಡಿಯಾ ನಾವೇ ಬುಕ್ ಮಾಡ್ತೀವಿ ಏಜೆನ್ಸಿ ಇದೆ ನಮ್ದು ಓಕೆ ಪೂರ್ತಿ ಸೌತ್ ಇಂಡಿಯಾ ನಮ್ಮ ಕಡೆಯಿಂದಾನೆ ಹೋಗುತ್ತೆ ಓಕೆ ಇದೇ ಐಟಮ್ ನಲ್ಲಿ ಬಾಕ್ಸ್ ಐಟಮ್ ಬುಕ್ಸ್ ಐಟಮ್ ಬರುತ್ತೆ ಬಾಕ್ಸ್ ನಲ್ಲಿ ವೈಟ್ ಬಾರ್ಡರ್ ಬರುತ್ತೆ ಲೈಟ್ ಕಲರ್ ಬರುತ್ತೆ ಸಫಾರಿ ಕಲರ್ ಬರುತ್ತೆ ಡಾರ್ಕ್ ಕಲರ್ ನಲ್ಲಿ 6 ಕಲರ್ ಬರುತ್ತೆ ಇದನ್ನೇ ಮೀರೇನಾ ಸರ್ ಓನ್ ಮ್ಯಾನುಫ್ಯಾಕ್ಚರ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಬಾಂಬೆ ನಲ್ಲಿ ಆಗುತ್ತೆ ಡಿಸ್ಪ್ಯಾಚ್ ಆಗೋದು ಬೆಂಗಳೂರು ಇಂದಾನೆ ತಮಿಳುನಾಡು ಆಂಧ್ರ ಕೇರಳ ಎಲ್ಲ ಕಡೆ ನಾವೇ ಕಳಿಸ್ತೀವಿ ಓಕೆ ಹೈದರಾಬಾದ್ ಎಲ್ಲ ಹೋಗುತ್ತೆ ಇಲ್ಲಿಂದ ಹೈದರಾಬಾದ್ ಸಿಕಂದ್ರಾಬಾದ್ ನಾವು ಇಲ್ಲಿಂದ ಪಾರ್ಸಲ್ ಮಾಡಿ ಕಳಿಸ್ತೀವಿ ಓಕೆ ಅಲ್ಲಿ ಎಷ್ಟು ಕರ್ಚಿಪ್ ಶಾಪ್ ಇದೆ ಎಲ್ಲ ನಮಗೆ ನಾವೇ ಕಳಿಸ್ತೀವಿ ಆಲ್ಮೋಸ್ಟ್ ನಾವೇ ಕಳಿಸ್ತೀವಿ ಓಕೆ ನೆಕ್ಸ್ಟ್ ಇದರಲ್ಲಿ 1 ಪೀಸ್ ಪ್ಯಾಕಿಂಗ್ ಬರುತ್ತೆ ಈ ಟೈಪ್ ಬರುತ್ತೆ 1 ಪೀಸ್ ಪ್ಯಾಕಿಂಗ್ 186 ನಮ್ದು ರೇಟ್ ಇದೆ ಮಾರ್ಕೆಟ್ 204 ಇದೆ ಸಿಂಗಲ್ ಪೀಸ್ ಪ್ಯಾಕಿಂಗ್ ಬರುತ್ತೆ 30 32 ರೂಪಾಯಿ ಎಂಆರ್ಪಿ ಇರುತ್ತೆ ಇದರಲ್ಲಿ ನಾಲ್ಕು ವೆರೈಟಿ ಬರುತ್ತೆ
ಬಾರ್ಡರ್ ಬರುತ್ತೆ, ಒಂದು ವೈಟ್ ಟು ವೈಟ್ ಬರುತ್ತೆ, ಹಾಗೆ ಇದರಲ್ಲಿ ಡೈರೆಕ್ಟ್ ಕಲರ್ ಬರುತ್ತೆ, ಸಿಕ್ಸ್ ಕಲರ್ಸ್ ಟೂ ಟೂ ಪೀಸ್ ಬರುತ್ತೆ, ಹಾಗೆ ಇದರಲ್ಲಿ ಡೈಟ್ ಕಲರು ಬರುತ್ತೆ. ಈ ನಾಲ್ಕು ಕಲರ್ ಇದೆ, ಒನ್ ಡಜನ್ ಪ್ಯಾಕಿಂಗ್ ಬರುತ್ತೆ, 12 ಪೀಸ್ ಬಾಕ್ಸ್ ಇರುತ್ತೆ. ಈ ಥರ 12 ಪೀಸ್ ಬಾಕ್ಸ್ ಇರುತ್ತೆ, ಸಿಂಗಲ್ ಪೀಸ್ ಪ್ಯಾಕಿಂಗ್ ಇರುತ್ತೆ, 186 ಡಜನ್ಗೆ ಈ ಐಟಮ್. ಇದೆಲ್ಲ ಜೆಂಟ್ಸ್ ಕರ್ಚೀಫ್ ಇದೆ. ಜೆಂಟ್ಸ್ ಕರ್ಚೀಫ್ ಒನ್ ಪೀಸ್ ಪ್ಯಾಕಿಂಗ್ನಲ್ಲಿ ಐತೆ, ತ್ರೀ ಪೀಸ್ ಪ್ಯಾಕಿಂಗ್ನಲ್ಲಿನೂ ಬರುತ್ತೆ, ತ್ರೀ ಪೀಸ್ ಪ್ಯಾಕಿಂಗ್ನಲ್ಲಿ ಈ ಟೈಪ್ ಬರುತ್ತೆ. ಈ ಥರ ಗಿಫ್ಟ್ ಸೆಟ್ ಥರ ಇರುತ್ತೆ ಇದು. ಇದರಲ್ಲಿ ಡಾರ್ಕ್ ಕಲರ್ ಇದೆ ಸೇಮ್, ಇದರಲ್ಲಿ ಲೈಟ್ ಕಲರ್ ಬರುತ್ತೆ. ಇದು ಎಂತ ಪಡ್ತೀನಿ ಸರ್? ಇದರಲ್ಲಿ 30 rupees ಇಂದ ಸ್ಟಾರ್ಟಿಂಗ್ ರೇಂಜ್ 30 rupees ಸ್ಟಾರ್ಟ್. 30 rupees ಬಾಕ್ಸ್, 3 ಪೀಸ್ ಗಿಫ್ಟಿಂಗ್ ಪರ್ಪಸ್ ಗೆ ಕೂಡ ಚಾಲ ಬಾಂಟುಂದ ಚೆನ್ನಾಗಿರುತ್ತೆ. ಹಾಗೆ ಬಾಕ್ಸ್ MRP ಇದರಲ್ಲಿ ತುಂಬಾ 100 ಪ್ಲಸ್ MRP ಇರುತ್ತೆ. ಇದಕ್ಕೆ 30 rupees ಇಂದ ಸ್ಟಾರ್ಟಿಂಗ್ ರೇಂಜ್ ಇದೆ. ಲೈಟ್ ಕಲರ್, ಡಾರ್ಕ್ ಕಲರ್, ವೈಟ್ ಬಾರ್ಡರ್, ವೈಟ್ ಟು ವೈಟ್, ಇದರಲ್ಲಿನೂ ನಾಲ್ಕು ತರ ನಾಲ್ಕು ಐಟಮ್ ಬರುತ್ತೆ. ಇದು ಸೈಜ್ ಫುಲ್ದು ಇರುತ್ತೆ. ಒಂದು ಪೀಸ್ ಓಪನ್ ಮಾಡಿ ತೋರಿಸ್ತೀವಿ. ಶಾರ್ಟ್ ಸೈಜ್ ಇರೋಲ್ಲ ಇದು, ಪ್ಲಸ್ ಕಟ್ 100% ಕಾಟನ್ ಇರುತ್ತೆ, ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ಇರುತ್ತೆ, ಫುಲ್ ಗ್ಯಾರಂಟಿ ಇರುತ್ತೆ. ಇದರದ್ದು ಸೈಜ್ ಫುಲ್ ಇರುತ್ತೆ, ಇದು 18 ಸೈಜ್ ಬರುತ್ತೆ, ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ. ಇದು ಕರ್ಚೀಫ್ನಲ್ಲಿ 3 pieces ಇದೆ, 1 piece ಇದೆ. ಕರ್ಚೀಫ್ ಐಟಮು ಇಲ್ಲಿ ಸ್ಯಾಂಪಲ್ ಇದೆ, ನಾವು ಆರ್ಡರ್ ಬುಕ್ ಮಾಡ್ತೀವಿ, ಎಲ್ಲಿ ಬೇಕಾ ಎಷ್ಟು ಬೇಕೋ ಕ್ವಾಂಟಿಟಿ ನಾವು ಸಿಗುತ್ತೆ, ರೆಡಿ ಸ್ಟಾಕ್ ಸಿಗುತ್ತೆ ನಮ್ಮ. ಸೋ ಇಲ್ಲಕ್ಕೆ ಮೀಕು ಗೋಡೌನ್ ಕೂಡ ಒಂದಿಗೆ ಸರ್, ಪೈನ ಸೆಕೆಂಡ್ ಫ್ಲೋರ್ ಫೋರ್ತ್ ಫ್ಲೋರ್ ಗೋಡೌನ್ ಇದೆ ಟೋಟಲಿ. ಓಕೆ, ಇಲ್ಲಿ ಬರೀ ಸ್ಯಾಂಪಲಿಂಗ್ ಇರುತ್ತೆ, ಅಲ್ಲಿಂದ ಡಿಸ್ಪ್ಯಾಚ್ ಮಾಡ್ತೀವಿ, ಗೋಡೌನ್ ಇಂದ ನಾವು ಡಿಸ್ಪ್ಯಾಚ್ ಮಾಡ್ತೀವಿ. ಓಕೆ, ಗೋಡೌನ್ ಇರಲೇಬೇಕು, ನಾವು ಹೋಲ್ಸೇಲ್ ಬಜಾರ್ಗೆ ಕೊಡ್ತೀವಿ, ಕ್ವಾಂಟಿಟಿ ಎಷ್ಟು ಬೇಕು ನಮ್ಮ ಹತ್ರ ಸಿಗುತ್ತೆ. ಜಸ್ಟ್ ಸ್ಯಾಂಪಲ್ ಪರ್ಪಸ್ ಮಾತ್ರವೇ ಇಕ್ಕಡ ಪೆಟ್ಟಾರಂಡಿ. ಗೋಡೌನ್ ಉಂಟುಂದು, ಮೀರು ಬಲ್ಕ್ ಲೋ ತೀಸ್ಕೋವಾಲಿ ಅನ್ಕುಂಟೆ ಶಾಪ್ಗೆ ವಿಸಿಟ್ ಚೇಸ್ ಕೂಡ ಬಲ್ಕ್ ಲೋ ಪರ್ಚೇಸ್ ಚೇಸ್ಕೋವಚ್ಚು. ಮಾಮೂಲ್ಪೇಟ್ ಮೇನ್ ರೋಡ್ ನಲ್ಲಿ ಶಾಪ್ ಇದೆ, ಬಾಬಾ ಎಂಟರ್ಪ್ರೈಸಸ್ ಅಂತ ಶಾಪ್ ಇದೆ. ನಮ್ಮ ಹತ್ರ ಜೆಂಟ್ಸ್ ಐಟಮು, ಲೇಡೀಸ್ ಐಟಮು, ಜೆಂಟ್ಸ್ದು ಖರ್ಚಿಫ್ ಪೂರ್ತಿ ವೆರೈಟಿ ಸಿಗುತ್ತೆ. ಲೇಡೀಸ್ ಖರ್ಚಿಫು ಸ್ಟಾರ್ಟಿಂಗ್ ರೇಂಜ್ 24 rupees ಡಜನ್ ಇಂದ 150-200 rupees ಡಜನ್ವರೆಗೂ ಇರುತ್ತೆ. ಜೆಂಟ್ಸ್ದು 36-42 rupees ಡಜನ್ ಇಂದ ಸ್ಟಾರ್ಟಿಂಗು, 600 rupees ಡಜನ್ವರೆಗೂ ನಮ್ಮ ಹತ್ರ ಇರುತ್ತೆ, ಪೂರ್ತಿ ವೆರೈಟಿ ಇರುತ್ತೆ. ಪ್ಲಸ್ ಸ್ಕಾಫು, ಈ ಸ್ಕಾಫ್ನಲ್ಲಿ 36 rupees ಇಂದ ಡಜನ್, 3 rupees ತೊಗೊಂಡ್ಬಿಟ್ಟು 35, 40, 100, 120 ವರೆಗೂ ಈ ಸ್ಕಾಫ್ನ ಇದು ದುಪ್ಪಟ್ಟನಲ್ಲಿ ವೆರೈಟಿ ಇದೆ, ಶಾರ್ಟ್ ದುಪ್ಪಟ್ಟ, ಅದು ನಾವೇ ರೆಡಿ ಮಾಡ್ತೀವಿ. ಓಕೆ, ಕರ್ಚಿಫ್ ಜೊತೆಗೆ ನೆಪ್ಕಿನ್ ನಾವು ಮಾಡ್ತೀವಿ. ನೆಪ್ಕಿನ್ ನಲ್ಲಿ ಈ ಟೈಪ್ ಬರುತ್ತೆ, ಸ್ಮಾಲ್ ಸ್ಮಾಲ್ ಸೈಜ್ ಬರುತ್ತೆ. ಸ್ಮಾಲ್ ಸೈಜ್ 42 rupees ಡಜನ್ ಇಂದ ಸ್ಟಾರ್ಟಿಂಗ್ ಇದೆ ನಮ್ಮ ಹತ್ರ. ಸ್ಮಾಲ್ ಇರುತ್ತೆ, ಇದು ದೊಡ್ಡ ಸೈಜು ಇರುತ್ತೆ, ಇದರಲ್ಲಿ ವೆರೈಟಿ ಇದೆ. 144 ಡಜನ್, 150 rupees ಡಜನ್, 220-230 ವರೆಗೂ ಇದರಲ್ಲಿ ವೆರೈಟೀಸ್ ಬರುತ್ತೆ. ನೆಪ್ಕಿನ್ ನಲ್ಲಿ ಐತೆ, ಚೈನಲ್ ಬರುತ್ತೆ, ಇದೊಂದು ಸಾಫ್ಟ್ ಮೆಟೀರಿಯಲ್ ನಲ್ಲಿ ಬರುತ್ತೆ, ಮೈಕ್ರೋ ಫೈಬರ್, ಹಾ ತುಂಬಾ ಸಾಫ್ಟ್ ಇರುತ್ತೆ, ಚಿಕ್ಕ ಮಗುಗೆ ಕಿಡ್ಸ್ ಗೆ ಎಲ್ಲ ಚೆನ್ನಾಗಿರುತ್ತೆ. ಇದು ಇದರಲ್ಲಿ 48 rupees ಇಂದ ಸ್ಟಾರ್ಟಿಂಗ್ ಇದೆ. ಸೊ ಇದೇಂಟಂಟೆ, ಪಿಲ್ಲಲ್ಕಿ ಗಾನಿ ಮನಮು ಫೇಸ್ ಗೆ ಯೂಸ್ ಚೇಯಡಾನಿಕ್ ಕೂಡ ದಿನ್ ಯೂಸ್ ಚೇಯಚಂಡಿ, ಚಾಲಾ ಸಾಫ್ಟ್ ಗಾ ಉಂಟುಂದಿ, ಮೈಕ್ರೋ ಫೈಬರ್ ಅನ್ನಮಾಟ. 48 rupees ಡಜನ್ ಇಂದ ಸ್ಟಾರ್ಟಿಂಗ್ ಇದೆ, ಇದರಲ್ಲಿ ಚೆನ್ನಾಗಿರೋದು 120 ನೂ ಬರುತ್ತೆ. ನೆಕ್ಸ್ಟ್ ಇದು ಹೈದರಾಬಾದ್ ಆಂಧ್ರನಲ್ಲಿ ಜಾಸ್ತಿ ಹೋಗುತ್ತೆ ಈ ಐಟಮ್, ಈ ಟೈಪ್ ಐಟಮ್ ಬರುತ್ತೆ ಈ ಟೈಪ್ ನಲ್ಲಿ. ಇದು 140 9.5 ಬೀಳುತ್ತೆ ಪೀಸ್, ಇದರಲ್ಲಿ 3 sizes ಇರುತ್ತೆ. 950 rupees ಸರ್, ಎನಿ ಪೀಸಸ್ ಅಷ್ಟೈ 50 paisa ಒಂದು ಪೀಸ್ ಬೀಳುತ್ತೆ ಇದು. 950 114 rupees ಪರ್ ಡಜನ್, 12 ಪೀಸ್ 108 rupees ಡಜನ್. ಇದು ಎಷ್ಟು ಸರ್? ಇದು 9 rupees ಬೀಳುತ್ತೆ, 108 rupees ಡಜನ್. ಓಕೆ, 9 rupees, 9 rupees ಬೀಳುತ್ತೆ. ಇದರಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ. ನಿಮ್ಗೆ ಡಿಸೈನ್ಸ್ ಕೂಡ ದೊರಕುತ್ತೆ? ಡಿಸೈನ್ಸ್ ಎಲ್ಲ ಮಿಕ್ಸ್ ಬರುತ್ತೆ, ಒಂದು ಪ್ಯಾಕೆಟ್ ನಲ್ಲಿ ಕಲರ್ ಇದು ಒಂದೇ ಬರುತ್ತೆ, ಅದಕ್ಕೆ ಜಾಸ್ತಿ ಸೆಲ್ಲಿಂಗ್ ಇದೆ. ಡಿಸೈನ್ಸ್ ಮಿಕ್ಸ್ ಬರುತ್ತೆ. 12 pieces ಉಂಟಾಯ? 12 piece ಪ್ಯಾಕೆಟ್ ಇರುತ್ತೆ, 3 designs ಇರುತ್ತೆ, 4 piece ಮೂರು ಸೈಜ್ ಬರುತ್ತೆ. 9 rupees 908 rupees ಇಂದ 150 rupees ಡಜನ್ ವರೆಗೂ ವೆರೈಟಿ ಇರುತ್ತೆ. ಓಕೆ, 108 rupees ನಿಂಚಿ 150 rupees ವರೆಗೂ ಕೂಡ దీంట్లో మనకి కలెక్షన్ ఉంటాయండి. ಸರ್ చాలా థాంక్యూ సార్, పేషెన్స్ తో మాకు వీడియో చూపించినందుకు. ఓకే, సబ్స్క్రైబ్ మాడి, ఎల్లు చెన్నాగిరుతది.